ವೆಲ್ಕಮ್ ಟು ಮೈ ಚಾನಲ್. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಸಿಂಪಲ್ ಆಗಿ ಮನೇಲೆ ಸ್ವಲ್ಪ ಕೆಮ್ಮು ಇದೆಲ್ಲ ಆದಾಗ ಯಾವ ಥರ ಇದು ದೊಡ್ಡ ಪತ್ರೆಯಲ್ಲಿ ಬಜ್ಜಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ದೊಡ್ಡ ಪತ್ರೆ ತೊಗೊಂಡಿದ್ದೀನಿ. ಇವಾಗ ನಿಮ್ಮ ಮನೇಲೆ ಅಕ್ಕಪಕ್ಕ ಬೆಳಿತಾನೆ ಇರ್ತಿರಲ್ಲ, ಅದು ಇದೀಗ ತಿಂದ್ರೂ ತೊಳೆದ್ಬಿಟ್ಟು ಕೆಮ್ಮಲ್ಗೆಲ್ಲ ತುಂಬಾ ಒಳ್ಳೆಯದು. ಹಂಗಾಗಿ ಇದರಲ್ಲಿ ಬಜ್ಜಿ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಒಂದೊಂದೆಲ್ಲ ಸಿಂಗಲ್ ಕಟ್ ಮಾಡ್ಕೊಂಡಿದ್ದೀನಿ ತೊಗೊಂಡು. ಮತ್ತು ಇದ್ರ ಜೊತೆಗೆ ನಾನು ಪಾಲಕ್ಕೆಲ್ಲ ತೊಗೊಂಡಿದ್ದೀನಿ. ನೋಡಿ, ಉದ್ದುದಕ್ಕೆ ಮಾಮೂಲಿ ಕಟ್ ಮಾಡಿ ಕ್ಲೀನಾಗಿ ತೊಳೆದು ಎಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಬಜ್ಜಿ ಮಾಡೋಣ. ಬರೀ ಇದೊಂದೇ ಇದ್ರೂ ಸ್ವಲ್ಪ ಇತ್ತಲ್ವ, ಅದಕ್ಕೆ ಇದ್ರ ಸ್ವಲ್ಪ ಹಂಗೆ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ ಎರಡೂ. ಅದಕ್ಕೆ ಏನೇನಪ್ಪ ತೊಗೊಂಡಿದ್ದೀನಿ ಅಂದರೆ, ಇದು ಕಡಲೆ ಹಿಟ್ಟು, ಸ್ವಲ್ಪ ರವೆ, ಸ್ವಲ್ಪ ಅಕ್ಕಿ ಹಿಟ್ಟು. ಇದಕ್ಕೆ ಖಾರಕ್ಕೆ ಬಂದ್ಬಿಟ್ಟು ಇದು ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು ತೊಗೊಂಡಿದ್ದೀನಿ. ನೀವು ಅಚ್ಚ ಖಾರದ ಪುಡಿ ನೋಡಿ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೋದು, ತೊಂದರೆ ಏನಿಲ್ಲ. ಇದಿಷ್ಟು ಇವಾಗ ನಾವು ನೀಟಾಗಿ ಅಂದರೆ ಜಾಸ್ತಿ ತೆಳ್ಳಗೋಲ್ಲ ಜಾಸ್ತಿ ಗಟ್ಟಿಯಾಗೋಲ್ಲ ಆ ಥರ ಕಲಿಸ್ಕೋಬೇಕು. ಯಾಕೆಂದರೆ ಈ ಎಲೆನ ಅದ್ದಿ ನಾವು ಸುಟ್ಟಾಗ ಅದು ಎಲೆಗೆ ಇಟ್ಕೋಬೇಕು ಮಸಾಲೆ ಎಲ್ಲ, ಆ ಥರ ಸುಡಬೇಕು. ಸಖತ್ ತೆಳ್ಳೆ ಹಾಕೋದ್ರೆ ಇದಕ್ಕೆ ಅಂಟಲ್ಲ ಹಿಟ್ಟು, ಅದಕ್ಕೋಸ್ಕರ ನೋಡಿಕೊಂಡು ಕಲಿಸ್ಕೋಬೇಕಾಗುತ್ತೆ. ಹೇಗೆ ಕಲಿಸೋದು ನೋಡೋಣ ಬನ್ನಿ. ಈಗ ಈ ಥರದೊಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು ಮತ್ತು ರವೆ ಮತ್ತು ಅಕ್ಕಿ ಹಿಟ್ಟು ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಇದನ್ನು ಅಷ್ಟೇ ಅಚ್ಚ ಖಾರದ ಪುಡಿ, ಉಪ್ಪು ಮತ್ತು ಜೀರಿಗೆನ ಸ್ವಲ್ಪ ಹಿಂಗೆ ಉಜ್ಜಿಬಿಟ್ಟು ಹಾಕಿ, ಆವಾಗ ಸ್ವಲ್ಪ ಅದು ಸ್ಮೆಲ್ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ಬೇಕಾದ್ರೆ ಎಳ್ಳಿದ್ರೆ ಹಾಕೋದು, ಬಿಳಿ ಎಳ್ಳನ್ನ. ಎಳ್ಳಿರಲಿಲ್ಲ, ನಾನು ಇಷ್ಟನ್ನು ಮಾತ್ರ ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ನಾನು ಹೇಳ್ದಂಗೆ ತೆಳ್ಳಗೂ ಇರಬಾರ್ದು ಗಟ್ಟಿಯಾಗೂ ಇರಬಾರ್ದು, ಆ ರೀತಿ ಕಲಿಸ್ಕೋಬೇಕಾಗುತ್ತೆ ನೋಡಿಕೊಂಡು. ಜಾಸ್ತಿ ತೆಳ್ಳಗೆ ಕಲಿಸ್ಕೊಂಡ್ರು ಎಲೆ ಅದ್ದಿ ಇದು ಮಾಡೋಕ್ಕಾಗಲ್ಲ, ಜಾಸ್ತಿ ಗಟ್ಟಿ ಆದ್ರೂ ಇದಾಗುತ್ತೆ, ದಪ್ಪ ಆಗುತ್ತಲ್ವ. ಗಟ್ಟಿ ಆದರೂ ಪರವಾಗಿಲ್ಲ, ತೆಳ್ಳೆ ಆಗಬಾರ್ದು. ತೆಳ್ಳೆ ಆದರೆ ಅದು ಎಲೆಗೆ ಇಟ್ಕೊಳ್ಳೋದೇ ಇಲ್ವಲ್ಲ, ಅದಕ್ಕೋಸ್ಕರ. ಇವಾಗ ಇದು ಒಂದು 5 ನಿಮಿಷ ಆಗೇ ಬಿಡೋಣ. ನೋಡಿ, ಈ ಥರ ಎಲ್ಲ ಕಲಿಸ್ಕೋಬೇಕು, ಗಂಟು ಇರಬಾರ್ದು. ನೀವು ಖಾರ ಉಪ್ಪು ನೋಡ್ಕೊಳ್ಳಿ, ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಖಾರ ಬೇಕು ಅಂದರೆ ಹಾಕೋಬೋದು. ಹಿಂಗೆ ಕಲಿಸ್ಬಿಟ್ಟು ಒಂಚೂರು ನೆಕ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಆವಾಗ ನೋಡಿಕೊಂಡು ನೀವು ಬೇಕು ಅಂದರೆ ಹಾಕ್ಕೋಬೋದು ಖಾರ ಉಪ್ಪು. ನೋಡಿ, ಈ ಲೆವೆಲಿಗೆ ಬರ್ಬೇಕು ಸಾಕು. ಇದಕ್ಕೆ ಒಂದು ಎಲೆ ತೋರಿಸ್ತೀನಿ ನೋಡಿ. ಈಗ ಇದನ್ನು ಹಿಂಗೆ ಎತ್ಕೊಂಡು ಈ ಥರ ಸುಡೋದು ಲೆವೆಲ್ಗೆ ಇರಬೇಕು. ಈ ಥರ ನೋಡಿ, ಈ ಥರ ದಂಟ್ಕೋಬೇಕು, ಆ ಥರ ಇರಬೇಕು. ಇವಾಗ ಇದೊಂದು 5 ನಿಮಿಷ ಬಿಡೋಣ. ಎಣ್ಣೆ ಕಾಯೋಕ್ಕೆ ಇದು ಕಾಯ್ಕೊಂಡ್ಬಿಡುತ್ತೆ, ನೆನೆಕೊಳ್ಳುತ್ತೆ. ಎಣ್ಣೆ ಕಾಯೋಕ್ಕಿಡೋಣ. ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಇದು ಆಲ್ರೆಡಿ ಹಾಕ್ಕೊಂಡಿದ್ದೀನಲ್ಲ, ಇದನ್ನ ಅದ್ದಿ ಸುಡೋದು ಅಷ್ಟೇ. ತುಂಬ ಏನು ಕಷ್ಟ ಏನಾಗಲ್ಲ. ಚೆನ್ನಾಗಿ ನೆಂದಿದೆ ಇಟ್ಟು ಒಂದು 5 ನಿಮಿಷ ಇಟ್ಟರೆ ಎಣ್ಣೆ ಕಾಯೋಷ್ಟರಲ್ಲಿ ನೆನ್ಕೊಳ್ಳುತ್ತೆ. ನೆಂದ ಮೇಲೆ ಸುಡೋದಷ್ಟೇ. ಮೊದಲೇ ಉಪ್ಪು ಎಲ್ಲ ನೋಡ್ಕೋಬೇಕು. ಅದೇ ಒಂಚೂರು ಕಮ್ಮಿ ಇದ್ದರೆ ನೋಡ್ಕೊಂಡು ಹಾಕ್ಕೋಬೇಕು ಅಷ್ಟೇ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯ್ತಾ ಇದೆ. ಇದನ್ನೆಲ್ಲ ಅಜ್ಜಿ ಇಟ್ಕೊಂಡಿದ್ದೀನಿ ಈ ಥರ. ಇವಾಗ ಇದನ್ನು ಈ ಥರ ಎಲ್ಲ ಅಜ್ಜಿ ಹಾಕ್ಬೇಕು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ನಾವು ರವೆ ಹಾಕಿರೋದ್ರಿಂದ ಗರಿಗರಿಯಾಗಿ, ಆಮೇಲೆ ಅಕ್ಕಿ ಎಲ್ಲ ಹಾಕಿದ್ದೀವಲ್ಲ, ಕ್ರಿಸ್ಪಿಯಾಗಿ ಬರುತ್ತೆ. ಈ ಥರ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಹಸಿದು ಎಲ್ಲ ತಿನ್ನೋಕೆ ಒಂದು ಸ್ವಲ್ಪ ಇದು ಅನ್ನೋರಿಗೆ ಈ ಥರ ಬಜ್ಜಿ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಒಳ್ಳೇದಿದು. ದೊಡ್ಡ ಪತ್ರೆ ಎಲೆ ಕೆಮ್ಮು ಬಂದಾಗ ಇದು ಹಾಗೆ ತಿಂದ್ರೇ ಬೇಗ ಕಮ್ಮಿ ಆಗುತ್ತೆ ಕೆಮ್ಮು. ಕೆಲವು ತಿನ್ನಲ್ಲ, ಅದೊಂಥರ ಸ್ಮೆಲ್ ಬರುತ್ತಲ್ಲ, ಹಾಗಾಗಿ ತಿನ್ನೋಕೆ ಇಷ್ಟಪಡಲ್ಲ. ಅಂಥವ್ರಿಗೆ ಈ ಥರ ಬಜ್ಜಿ ಥರ ಮಾಡಿದ್ರೆ ಬಜ್ಜಿ ಥರ ತಿನ್ಕೊಂಡ್ಬಿಡ್ತಾರೆ. ಅಷ್ಟು ಗೊತ್ತಾಗಲ್ಲ, ಚೆನ್ನಾಗಿರುತ್ತೆ. ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ಪಾಲಕ್ದು ಅದನ್ನು ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಇವಾಗ ಬೇಯಿಸ್ಕೊಂಡು ರವೆ ಅಕ್ಕಿ ಹಿಟ್ಟೆಲ್ಲ ಹಾಕ್ತಿಲ್ಲ, ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಟೇಸ್ಟ್.
ಸೌಂಡ್ ಕೇಳಿಸ್ತಿದೆ, ಕ್ರಿಸ್ಪಿಯಾಗಿ ಆಗಿದೆ. ಚೆನ್ನಾಗಿದೆ. ಈ ಪಾಲಕ್ ಎಲೆನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಉದ್ದ ಇರುತ್ತಲ್ವ, ಈ ಥರ ಫೋಲ್ಡ್ ಮಾಡಿ ಹಾಕಿ. ಯಾಕಂದರೆ ಕಡ್ಡಿನ ಒಂಥರ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಕಡ್ಡಿ ಇರುತ್ತಲ್ಲ ಅದನ್ನು ಒಂಥರ ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಕಡ್ಡಿ ಎಲ್ಲ ಇರುತ್ತಲ್ಲ ಸ್ವಲ್ಪ ಉದ್ದುದ್ದಿರುತ್ತೆ. ತಿನ್ನಕ್ಕೆ ಒಂಥರ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಚೆನ್ನಾಗಿದೆ. ಯಾಕೆ ನೋಡಿ ಫ್ರೆಂಡ್ಸ್, ಇವಾಗಿದು ಪಾಲಕ್ ಬಜ್ಜಿ. ಸುಮ್ಮನಿರಲ್ಲೇ, ಇದು ಬಂದ್ಬಿಟ್ಟು ದೊಡ್ಡ ಪತ್ರೆ ಬಜ್ಜಿ ನೋಡಿ, ಎಲೆ ಕಾಣಿಸ್ತಾ ಇದೆಯಾ? ಇವಾಗ ಈ ಥರ ಇದ್ದಾಗ್ತಿದ್ರೆ ಒಂಥರ ಚೆನ್ನಾಗಿರುತ್ತೆ. ಮಾಮೂಲಿ ತಿನ್ನೋದಕ್ಕೂ ಈ ಥರ ಬಜ್ಜಿ ಮಾಡ್ಕೊಂಡು ತಿನ್ನೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಮನೇಲಿ ಈ ಥರ ದೊಡ್ಡ ಪತ್ರೆ ಇದ್ದರೆ ಮಾಡ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಖಾರ ಅದೆಲ್ಲ ನೋಡಿಕೊಂಡು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಆದರೂ ಅಷ್ಟೇ, ನಾವು ಖಾರ ಸ್ವಲ್ಪ ಕಮ್ಮಿ ತಿಂತೀವಿ. ಇವಾಗ ಖಾರ ತಿನ್ನೋರು ಸ್ಪೈಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ಇದು ಜಾಮು, ಕೆಚಪ್ಪು, ಜಾಮಲ್ಲ ಸಾರಿ ಕೆಚಪ್. ಇದು ನಾನೇ ಟ್ರೈ ಮಾಡಿರೋದು, ಅದ್ರ ವೀಡಿಯೋನೇ ಇದೆ, ಬೇಕು ಅಂದರೆ ಚೆಕ್ ಮಾಡಿ. ಹಾಗಾಗಿ ಇವಾಗಿದ್ದು ಈ ರೀತಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಾಗಿದೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.